ಪ್ರಿಯ ವೀಕ್ಷಕರೇ, ಈ ಸಂದರ್ಶನದಲ್ಲಿ ನಮ್ಮ ಜೊತೆ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ್ ತಾಲೂಕಿನ ಅಂಬಿಕಾನಗರ್ ಕ್ಷೇತ್ರದ ಹಾಲಿ ತಾಲೂಕ್ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಜಯಶ್ರೀ ಗಾವಡೆ ಮತ್ತೆ ಅವರ ಯಜಮಾನರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ 20 ವರ್ಷದಿಂದಲೇ ನಿರಂತರವಾಗಿ ಸಮಾಜ ಸೇವೆ ಮಾಡ್ಕೊಂಡು ಬಂದಿರುವ ಜನಪ್ರಿಯ ನಾಯಕರಾದ ಶ್ರೀಮಾನ್ಯ ಸುಭಾಷ್ ಗಾವಡೆ ಸರ್ನವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಈ ದಂಪತಿಗಳಿಗೆ ನಮ್ಮ ಪೊಲಿಟಿಷಿಯನ್ಸ್ ಇನ್ ಇಂಡಿಯಾ ಡಾಟ್ ಕಾಮ್ ಎಟ್ ಸೋಷಿಯಲ್ ಮೀಡಿಯಾ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ಸ್ವಾಗತ. ಮೇಡಮ್, ನಿಮ್ಮ ಒಂದು ಸಣ್ಣ ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ. ಎಲ್ಲರಿಗೂ ನಮಸ್ಕಾರ. ನಾನು ಜಯಶ್ರೀ ಸುಭಾಷ್ ಗಾವಡೆ. ನಮ್ಮ ತಾಯಿಯ ಹೆಸರು ಲಕ್ಷ್ಮಿ, ತಂದೆ ಹೆಸರು ಪಟ್ಟು ಗವಸ್, ಹಾಗೂ ನಾನು ಈ ಭಾಗದ ಟಿಪಿ ಮೆಂಬರ್. ಮೇಡಮ್, ತಾವು ಪರ್ಟಿಕ್ಯುಲರ್ಲಿ ರಾಜಕೀಯಕ್ಕೆ ಯಾವಾಗ ಬಂದಿದ್ದೀರಿ? ನಾನು 2016 ರಾಜಕೀಯದಲ್ಲಿ ಸೇರಿಸ್ಕೊಂಡಿದ್ದೇನೆ. ಮೇಡಮ್, ತಾವು ರಾಜಕೀಯಕ್ಕೆ ಬಂದಾಗ ತಮಗೆ ಪ್ರೋತ್ಸಾಹಿಸಿದ ಆದರ್ಶ ವ್ಯಕ್ತಿ, ತಮ್ಮ ರಾಜಕೀಯ ಗುರುಗಳು ಯಾರು ಅಂತ ಹೇಳಕ್ಕೆ ಇಷ್ಟ? ನಮ್ಮ ಯಜಮಾನರೇ. ಓಕೆ, ಖಂಡಿತ ಮೇಡಮ್. ಸರ್, ನಿಮ್ಮ ಒಂದು ಪರಿಚಯ. ನಮಸ್ಕಾರ, ನಾನು ಸುಭಾಷ್ ಶಾಭಾ ಗಾವಡೆ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. 2005 ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದೆ. ಅವಾಗಿಂದ ಈಗ ಅಲ್ಲಿ ನಮ್ಮ ತಾಲೂಕು ಪಂಚಾಯತ್ ಮೆಂಬರ್ಸ್ ಮಾಡಿದ್ದೀನಿ. ಸರ್, ತಮ್ಮ ಒಂದು ರಾಜಕೀಯ ಗುರುಗಳು ಯಾರು ಸರ್? ನಮಗೆ ರಾಜಕೀಯ ಗುರುಗಳು ಅಂದರೆ ನಮ್ಮ MLC ಆದಂಥ FL ಗೊಟ್ನೇಕರ್ ಅವರು, ಕೃಷ್ಣ ಪಾಟೀಲ್ ಅವರು, ಹಾಗೂ ಈ ನಮ್ಮ ಊರ ಹಿರಿಯವರು ಎಲ್ಲರೂ. ಓಕೆ, ಖಂಡಿತ ಸರ್. ಸರ್, ಈಗ ತಾವು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆಗಿ ಕಾರ್ಯನಿರ್ವಹಿಸಿದ್ರೆ, 5 ವರ್ಷ ತಾವು ಒಂದು ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿದ್ರೆ, ಆ ಒಂದು ಸಂದರ್ಭದಲ್ಲಿ ತಾವು ತಮ್ಮ ಪಂಚಾಯಿತಿಯಲ್ಲಿ ಏನು ಅಭಿವೃದ್ಧಿ ಮಾಡಿದ್ರಿ ಸರ್? ಯಾಕಂದ್ರೆ ಭಾಗವತಿ ಪಂಚಾಯಿತಿ ಸೇರ್ತಾ ಇತ್ತು ತಮಗೆ, ಏನು ಅಭಿವೃದ್ಧಿ ಮಾಡಿದ್ರಿ ತಮ್ಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಇದ್ದಾಗ? ನಾವು 2005 ಅಷ್ಟು ಅನುದಾನನೂ ಕಡಿಮೆ ಇತ್ತು ಆ ಟೈಮಿನಲ್ಲಿ. ಈ ರಸ್ತೆ ಚರಂಡಿಗಳಾಗಲಿ ಏನಾರು ಇಜಿ ವರ್ಕ್ ಇತ್ತು, ಅದರಲ್ಲಿ 60-40 ಒಳಗೆ ಸುಮಾರು ಕಂಪೌಂಡ್ ವಾಲು, ರೋಡು, ಹಿಂಗೆ ಇವೆಲ್ಲ ವರ್ಕ್ ಎಲ್ಲ ತೊಗೊಂಡಿದ್ದೀವಿ. ಆ ನಂತರ ನನಗೆ 2.5 ವರ್ಷ ಸಿಕ್ಕಿದ್ರಿಂದ ಇದು ಮಾಡಲಿಕ್ಕೆ ಆಗಲಿಲ್ಲ. ಆ ಕಾರಣದಿಂದ ಮತ್ತೆ 2 ವರ್ಷದ ನಂತರ ನಂದು ಇದು ಅಧಿಕಾರಿ ಕಡೆ ಆಯಿತು. ಆ ನಂತರ ಮತ್ತೆ ನಾನು ನಿಲ್ಲಕ್ಕೆ ಚಾನ್ಸ್ ಸಿಗಲಿಲ್ಲ ನನಗೆ. ಓಕೆ, ಖಂಡಿತ ಸರ್. ಮೇಡಮ್, ಈಗ ತಾವು ಹಾಲಿ ಟಿ ಪಿ ಮೆಂಬರ್ ಆಗಿ 3 ವರ್ಷ ಆಗ್ತಾ ಬಂದಿದೆ. ಈ 3 ವರ್ಷದಲ್ಲಿ ತಾವು ಏನು ಅಭಿವೃದ್ಧಿ ಮಾಡಿದ್ರೆ ಮೇಡಮ್? ನಾವು ಹಳ್ಳಿಯಲ್ಲಿ ರಸ್ತೆ, ಕಂಪೌಂಡ್, ಹಾಗೆ ಇದು ಸಿಸ್ಟರ್ನ ಅವೆಲ್ಲ ಮಾಡಿದ್ದೀವಿ ರೀ ಸರ್. ಆಮೇಲೆ MLC ಕಡೆ ಒತ್ತಾಯ ಮೇಲೆ ನಾವು ರಸ್ತೆಗಳನ್ನು ಹಾಕೊಂಡಿದ್ದೇವೆ ಸರ್. 4,32,00,000 ರೂಪಾಯಿ ನಾವು ನಮ್ಮ ಬಿಮ್ನಳ್ಳಿ ರಸ್ತೆಗೆ ಬಿಮ್ನಳ್ಳಿಯಲ್ಲಿ ರಸ್ತೆ ಹಾಕೊಂಡಿದ್ದೇವೆ ರೀ ಸರ್. ಅದು ಭಾಳ ವರ್ಷದಿಂದ ನಾವು ಮಾಡಬೇಕಿತ್ತು ರೀ ಸರ್. ಆದ್ರೂ ಎಲ್ಲರ ಹತ್ರ ಹೇಳಿ ಹೇಳಿನೂ ಆಗಿತ್ತು ರೀ. ಆದರೆ ನಮ್ಮಲ್ಲಿ ನಾವು ಮಾಡ್ತೇವಂತ ಇದರಿಂದ ನಾವು ಮಾಡಲೇಬೇಕಂತ ಇದು ಮಾಡಿ MLC ಕಡೆ ಒತ್ತಾಯ ಮಾಡಿ ನಾವು ಆ ಕೆಲಸಗಳನ್ನು ಹಾಕೊಂಡಿದ್ದೇವೆ ರೀ ಸರ್. ಅವ್ರ ಕಡೆಸಿಂದ ನಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗಿದೆ ಸರ್. ನಮ್ಮ ಊರಿಗೆ ಮತ್ತು ನಮ್ಮ ಊರನ್ನು ಅಷ್ಟು ಅಷ್ಟೇ ಇದೆ, ಎಲ್ಲ ಹಳ್ಳಿಗಿಂತ ನಮ್ಮ ಊರು ಭಾಳ ಇದಾಗಿದೆ ರೀ ಸರ್, ಅಭಿವೃದ್ಧಿ ಆಗಿದೆ ರೀ ಸರ್. ಖಂಡಿತ ಮೇಡಮ್. ಮೇಡಮ್, ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದ ಶಿಕ್ಷಣ ಮತ್ತು ಶಾಲೆಗಳು ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ತಾವು ಕೂಡ ಒಂದು ಎಜುಕೇಟೆಡ್ ಆಗಿ ಒಂದು TP ಮೆಂಬರ್ ಆಗಿ ತಾವು ತಮ್ಮ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ಭಾಳ ಸಲ ಒತ್ತಾಯ ಕೊಟ್ಟಿದ್ದೀವಿ ರೀ ಸರ್. ನಾವು ಹಿಂಗೆ ಮಾಡಬೇಕು, ಆ ಟೈಪ್ ಕಲಿಸ್ಬೇಕು, ಟೀಚರ್ಸ್ಗಳಿಗೂ ನಾವು ಒತ್ತಾಯ ಮಾಡ್ತೇವೆ ರೀ. ನಿಮ್ಗೆ ಏನು ಸವಲತ್ತು ಬೇಕು ಆ ಸವಲತ್ತು ನಾವು ಮಾಡಲಿಕ್ಕೆ ರೆಡಿ ಇದ್ದೇವೆ. ಆದರೆ ನಮ್ಮ ಶಿಕ್ಷಣ ಶಾಲೆ ಇದಾಗಬೇಕು. ನಮ್ಮ ಹಳ್ಳಿಯಲ್ಲೇ ಇಷ್ಟ 24 ಹಳ್ಳಿಯಲ್ಲೇ ನಮ್ಮ ಭಗವತಿ ಮೇಲ್ ಬರಬೇಕಂತೂ ನಾವು ಶಿಕ್ಷಕಗಳಿಗೆ ಒತ್ತಾಯಗಳು ಹಾಕಿದ್ದೇವೆ ರೀ ಸರ್. ಅಂದ್ರೆ ವಿಸಿಟ್ ಮಾಡ್ತಾ ಇರ್ತೀವಿ. ಓಕೆ, ಖಂಡಿತ ಮೇಡಮ್. ಮೇಡಮ್, ತಾವು ಒಂದು ಮಹಿಳೆಯಾಗಿ ಒಂದು TP ಮೆಂಬರ್ ಆಗಿದ್ದೀರಾ, ನಿಮ್ಮ ಕ್ಷೇತ್ರದಲ್ಲಿ ತಾವು ಮಹಿಳೆಯರಿಗೆ ಏನು ಅನುಕೂಲ ಮಾಡಿಕೊಟ್ಟಿದ್ದೀರಾ? ಮಹಿಳೆಯರಿಗೆ ಸ್ವಸಹಾಯ ಸಂಘಗಳು ಕೂಡ ಮಾಡಿದ್ದೀವಿ ರೀ ಸರ್. ಓಕೆ, ಸ್ವಸಹಾಯ ಸಂಘದಲ್ಲಿ ನಾವು ಒಂದು ಇಲ್ಲಂದ್ರ ಒಂದು 15-16 ಸಂಘಗಳು ಇಲ್ಲಿದ್ದಾವೆ ರೀ ಸರ್, ಸ್ವಸಹಾಯ ಸಂಘಗಳು. ಅದರಲ್ಲಿ ನಾವು ಕೂಡ ಸೇರ್ಕೊಂಡಿದ್ದೇವೆ ರೀ ಸರ್. ಅದರಿಂದ ನಮ್ಗೆ ತುಂಬಾ ಹೆಲ್ಪ್ ಆಗ್ತೈತೆ ರೀ ಸರ್, ಕೆಲಸಗಳಲ್ಲಿ ಆಗಲಿ ಯಾವುದರಲ್ಲಿ ಆಗಲಿ. ಆದರೆ ಗಂಡಸರಿಗೆ ನಾವು ಹೆಣ್ಮಕ್ಕಳು ಅದರಲ್ಲಿ ಇದ್ರೂ ಅದರಿಂದ ಇಲಾಖೆಯಿಂದ ಆಗಲಿ ತಾಟ್ಪತ್ರೆ ಮತ್ತು ಮರಗಳು ಇಂಥವೆಲ್ಲ ನಾವು ರೈತರಿಗೆ ಕೊಡಿಸಿದ್ದೇವೆ ರೀ. ಮುಟ್ಟಿಸ್ತಾ ಇದ್ದೀವಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು. ಓಕೆ, ಖಂಡಿತ ಮೇಡಮ್. ಸರ್, ನಿಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಶಾಸಕರು ಹಾಗೂ ಜಿಲ್ಲಾ ಪಂಚಾಯತಿ ಸದಸ್ಯರು ಅವರಿಂದ ನಿಮ್ಮ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಗಿದೆ? ನಮ್ಮ ಕ್ಷೇತ್ರದ ಶಾಸಕರು ಅರವಿಂದ ದೇಶಪಾಂಡೆ ಅವರು ನಮ್ದು ಯಾವುದೋ ಒಂದು ಕೊರತೆ ನಾವು ತಗೊಂಡು ಹೋದ್ರೆ ಅದಕ್ಕೆ ಒಳ್ಳೆ ಸ್ಪಂದನೆ ಮಾಡ್ತಾರೆ. ಈಗ ನಾವು ಯಾವುದೋ ಒಂದು ಕೆಲಸ ತಗೊಂಡು ಹೋಗಿದ್ದೀವಿ, ಈಗ ಹಳ್ಳಿಯಲ್ಲಿ ನಮ್ದು ರಸ್ತೆ, ಚರಂಡಿ,
ಸಭಾಭವನ ಆಗಲಿ ಇಂಥವೆಲ್ಲ ಹಲವಾರು ಕೆಲಸ, ಕುಡಿಯುವ ನೀರಿನ ಯೋಜನೆ, ಹಲವಾರು ಕೆಲಸಗಳು ಮಾಡಿದ್ದಾರೆ. ಈಗ ನಾವು ನೋಡಿದರೆ ಈಗ ಈ ಹಿಂದೆ 5 ವರ್ಷ ಏನು ಕೆಲಸ ಆಗಿಲ್ಲಲ್ಲ, ಈ ವರ್ಷ ಎಲ್ಲ ಸಿಕ್ಕಾಪಟ್ಟಿ ಕೆಲಸ ಮಾಡ್ಕೊಂಡಿದ್ದೀವಿ. ಈವರೆಗೂ ನಾವು ಕೆಲಸನೂ ಪ್ರಾರಂಭ ಇದ್ದಾವೆ. ಈಗ ನಾಳೆ ಏನೋ ಒಂದು ಮತ್ತೊಂದು ಕೆಲಸ ಸ್ಟಾರ್ಟ್ ಮಾಡೋದಿದೆ. ಇಲ್ಲಿ ಓವರ್ ಟ್ಯಾಂಕ್ ಎಷ್ಟೇ ಜನರು, ಇಲ್ಲಿ ಎಷ್ಟೇ ಜನ ಸುಮಾರಿದ್ದಾರೆ, ಅವ್ರು ಓವರ್ ಟ್ಯಾಂಕ್ ಬೇಕಂತ ಹೇಳಿದ್ದೀವಿ. ಓವರ್ ಟ್ಯಾಂಕು ಸಹ ಮಾಡಿಕೊಟ್ಟಿದ್ದಾರೆ, 22 ಲಕ್ಷ ರೂಪಾಯಿದು. ಮತ್ತು ಹಲವಾರು ಕೆಲಸ ಈಗ ಒಂದು ವರ್ಷದಲ್ಲಿ ಶಾಸಕರು ನಮಗೆ ಇಲ್ಲಂತ ಹೇಳಿದ್ರು ಒಂದು ಹೆಚ್ಚು ಕಡಿಮೆ ಒಂದು 50-60 ಕೋಟಿ ರೂಪಾಯಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಖಂಡಿತ ಖಂಡಿತ ಸರ್. ಸರ್, ಅದೇ ರೀತಿ ಒಂದು ಕೊನೆಯಾಗಿ ತಮ್ಗೆ ಕೇಳ್ಬೇಕಂದ್ರೆ, ತಾವು ಕೂಡ ಈ ಒಂದು ಕ್ಷೇತ್ರದಲ್ಲಿ ಒಂದು ಸಮಾಜ ಸೇವೆ ಮಾಡ್ತಾ ಸಮಾಜ ಸೇವಕರಂತಾನೆ ಗುರುತಿಸ್ಕೊಂಡು ಬಂದಿದ್ದಾರೆ. 20 ವರ್ಷದಿಂದ ನಿರಂತರವಾಗಿ ತಮ್ಮ ಒಂದು ಸೇವೆ ನಡ್ಕೊಂಡು ಬಂದಿದೆ. ಯಾವ ರೀತಿ ತಾವು ಸಮಾಜ ಸೇವೆ ಮಾಡ್ತಾ ಇದ್ದೀರಾ ಸರ್? ಸರ್, ಸಮಾಜ ಸೇವೆ ಅಂದ್ರೆ ಸರ್, ನಾವು ಈಗ ಯಾವುದೂ ಇರಲಿ, ಸಣ್ಣಪಟ್ಟೆಗ ಇಲ್ಲಿ ಸಿದ್ದಿ ಜನ, ಗೌಳಿ ಜನ, ಈ ಸುಮಾರು ಜನ ಎಲ್ಲರೂ ಇದ್ದಾರೆ. ಅವರಿಗೆ ಈಗ ಸ್ವಲ್ಪ ಜನ ಡಿಪಾರ್ಟ್ಮೆಂಟ್ ಅವ್ರು ಏನೋ ಸ್ವಲ್ಪ ತ್ರಾಸ್ ಕೊಡ್ತಾರೆ, ಅದಕ್ಕೆ ನಾವು ಹೋಗಿ ಹಿಂಗ್ ಮಾಡ್ಬೇಡ್ರಪ್ಪ ಅವ್ರಿಗೂ ಸ್ವಲ್ಪ ತಿಳಿಸಿ ಹೇಳಿ, ಇವ್ರ ಕಡೆನೂ ಸರಿಯಾಗಿ ಏದ್ ಮಾಡಿಕೊಂಡು ಅವ್ರಿಗೆ ಒಳ್ಳೆ ಇದು ಮಾಡ, ಪೊಲೀಸ್ ಸ್ಟೇಷನ್ ಆಗಲಿ ಅವ್ರಿಗೆ ಸ್ವಲ್ಪ ಹೇಳಿ, ಏನೋ ಸ್ವಲ್ಪ ಸಣ್ಣ ಪುಟ್ಟ ಏನೋ ಜಗಳ ಮಾಡ್ತಾರೆ, ಅಲ್ಲಿ ಹೋಗಿ ನಾವು ಬಿಡಿಸ್ಕೊಂಡು ಬಂದು ಅವ್ರಿಗೆ ಏನೋ ಬುದ್ಧಿವಾದ ಹೇಳ್ತಾ ಇರ್ತಾರೆ. ಖಂಡಿತ ಸರ್. ಸರ್, ತಮ್ಮ ಒಂದು ರಾಜಕೀಯ ವಿಚಾರವನ್ನು ನಮ್ಮ ಮತ್ತೆ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸೋಷಿಯಲ್ ಮೀಡಿಯಾ ಪರವಾಗಿ ತಮ್ಮಿಬ್ಬರಿಗೂ ಧನ್ಯವಾದಗಳು. ತಾವು ಕೇಳೋರೆಲ್ಲ ವೀಕ್ಷಕರೇ, ಹಾಲಿ ತಾಲೂಕು ಪಂಚಾಯತಿ ಸದಸ್ಯರಾದ ಶ್ರೀಮತಿ ಜಯಶ್ರೀ ಗಾವಡೆ ಮತ್ತೆ ಅವರ ಯಜಮಾನರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮಾನ್ಯ ಸುಭಾಷ್ ಗಾವಡೆ ಸರ್ನವರ ಮಾತುಗಳು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗ್ ಆನ್ ಮಾಡಿ www.politiciansinindia.com. ಜೈ ಹಿಂದ್, ಜೈ ಕರ್ನಾಟಕ.